ಇದು ವಿಕ್ರಾಂತ್ ರೋಣ ಆದ ಬಳಿಕ ನೆಕ್ಸ್ಟ್ ಸಿನಿಮಾ ಏನು? ಇನ್ನು ಅಂದ್ರೆ ನಾಲ್ಕೈದು ಸಿನಿಮಾ ಇದಾವೆ, ಯಾವುದು ಫಸ್ಟ್ ಮಾಡ್ತೀನಿ ಅಂತ ಇನ್ನು ಡಿಸೈಡ್ ಮಾಡಿಲ್ಲ, ಡಿಸೈಡ್ ಮಾಡ್ತಾ ಇದ್ದೀನಿ. ಫಸ್ಟ್ ಡೇ ಫಸ್ಟ್ ಶೋನ ಅಭಿಮಾನಿಗಳ ಜೊತೆ ನೋಡೋ ಪ್ಲಾನ್ ಏನು ಮಾಡ್ಕೊಂಡಿದ್ದೀರಾ ಸರ್? ಹೇಗೆ ಈ ಸತಿ ನಾನು ಅದು ಮಾಡಕ್ಕೆ ಅಂದರೆ ಎಲ್ಲ ಸತಿ ಥಿಯೇಟ್ರಿಗೆ ಹೋಗಿ ಹೋಗ್ತೀನಿ, ಇನ್ನೂ ಡಿಸೈಡ್ ಮಾಡಿಲ್ಲ. ಯಾಕಂದರೆ ಇದು ಮೇನ್ಲಿ ಸುಮಾರು ಕಡೆ 3D ರಿಲೀಸ್ ಆಗ್ತಾ ಇರೋದ್ರಿಂದ ಐ ಡೋಂಟ್ ವಾಂಟ್ ಟು ಡಿಸ್ಟರ್ಬ್ ದ ಫಿಲ್ಮ್. ಐ ವಾಂಟ್ ಎವ್ರಿಬಡಿ ಟು ಗೋಯಿಂಗ್ ಟು ದ ಥಿಯೇಟರ್ ಅಂಡ್ ವಾಚ್ ಇಟ್ ವೆರಿ ನೈಸ್ಲಿ. ಸೊ ಲೆಟ್ ಅಸ್ ಸಿ ಹೌ ಇಟ್ ಗೋಸ್. ಐ ಡೋಂಟ್ ಐ ವಿಲ್ ಗೋ ವಿತ್ ದ ಫ್ಲೋ. ಹೋದ್ರು ಹೋದೆ ಹೇಳಕ್ಕೆ, ಬಟ್ ನಾಟ್ ಟುಡೇ, ಐ ನಾಟ್ ಡಿಸೈಡೆಡ್ ಎನಿಥಿಂಗ್ ಟುಡೇ. ನೋಡೋಣ ಯಾವ್ಯಾವ ಥಿಯೇಟರ್ ಸೆಟಪ್ ಇದೆ, ನಾವು ಯಾವ ಊರಲ್ಲಿ ಇರ್ತೀವಿ, ಇಲ್ಲೇ ಇದೀವ. ಸಿ ಮೇನ್ ಇಂಟೆನ್ಷನ್ ಜನ ಹೋಗಿ ನಮ್ಮ ಸಿನಿಮಾ ಥಿಯೇಟರ್ ಒಳಗೆ ಹೋಗ್ಬೇಕು. 3D ಇರೋದ್ರಿಂದ ನಮಗೆ ಹೇಳೋಕ್ಕಾಗಲ್ಲ, ಮತ್ತು ಇದೆಲ್ಲ ಕೇಸ್ ಆಗಿ ಮತ್ತು ನಾವು ಬರೋಕ್ಕೂ ಕನ್ನಡಕ ತೆಗೆದು ಅದು ಮಾಡಿ ಇನ್ನೊಂದೇನು ಆಗೋದು ಯಾಕೆ? ವಿ ವಿಲ್ ಸಿ. ಓಕೆ, ಬಾಲಿವುಡ್ಗೂ ಮತ್ತು 100% ನಿಮ್ಗೆ ಅಲ್ಲಿ ತುಂಬ ಒಳ್ಳೆ ಫ್ರೆಂಡ್ಸ್ ಇದ್ದಾರೆ, ಬಾಲಿವುಡ್ಗೂ ನಿಮಗೂ ಆ ನಂಟಿನ ಬಗ್ಗೆ ಹೇಳೋದಾದ್ರೆ ಸರ್? ಒಂದು ಜರ್ನಿ ಆಗಿದೆ ನನಗೆ. ಹಿಂದಿ ಸಿನಿಮಾ ಮಾಡಿದ್ದೀನಿ, ಓಡಾಡಿದ್ದೀನಿ, ಪಳಗಿದ್ದೀನಿ, ಸಾರಿ, ಎಲ್ಲರೊಟ್ಟಿಗೆ ಒಂದು ಸಂಬಂಧ ಇದೆ. ಒಂದು ಗೌರವಿಸ್ತಾರೆ, ಪ್ರೀತಿಸ್ತಾರೆ, ಎನಿ ಟೈಮ್ ಕರೆ ಮಾಡಿದ್ರು ಸಿಗ್ತಾರೆ ಅವರು. ನಮಗೆ ಅವರು ಇಲ್ಲಿ ಬಂದಾಗ ನಮ್ಮ ಮನೆಗೆ ಬರ್ತಾ ಇರ್ತಾರೆ. ಸೊ ಐ ಥಿಂಕ್ ಇಸ್ ಪರಸ್ಪರವಾಗಿರುವಂಥ ಒಂದು ಒಬ್ಬರ ಮಧ್ಯೆ ಒಬ್ಬರಿರೋ ರೆಸ್ಪೆಕ್ಟ್.